नमस्कार फ्रेंड्स, नानु शिवराज पाटील, निम्गेल्ल निम्मदे आद चानल टुडे शोगे वेलकम फ्रेंड्स। ई चानल नानु निरंतरवागि इन्वेस्टमेंट ट्रेडिंग मत्ते इकनॉमिगे संबंधपट्ट वीडियोगळन्नु अपलोड माड्ता इर्तीनि। अदे रीति इवत्तु नानु इन्वेस्टमेंटिगे संबंधपट्टंगे म्यूचुवल फंड्स हेगे नीवु चूस् माड्बहुदु निम्म इन्वेस्टमेंटिगे अंत हेळिकोडक्के ट्रै माड्तीनि। सो निम्गे इष्ट आद्रे कोनेयल्लि लाइक माडि मत्ते निम्म एनाद्रू अनिसिकेगळन्नु कमेंट बॉक्स मूलक तिळिसि। फ्रेंड्स सोशल मीडिया वीडियोन शेयर मिले। सो इतनी नोड़बू इन मनी कंट्रोल वेबसाइट इले म्यूचुअल फंडसलू सुमार फंडस सो हीगे यहाँ फंड निम्हे चू इष्ट आगो सेलेक्टोद अंत नानते ट्रई मे फ्रेंड्स। सो निंक बरदे मुंचे मनी कंट्रोल वेबसाइटली हमबिटू म्यूचुअल फंडस बंद नहीं कड़गे नोड़बू फंड फैंड फंडस। सो इन सेलेक्टर नहीं नेक्स्ट लिंक के बर्ती। सो नी इन नोड़बूद सुमार फंडस। सो यदा नहीं चूज अंत डेफिनेटली स्वल्प कंफ्यूजन आगते नहीं सूट आगो अदेनमुअ मेले नोड़बू इोड़ फैंड हाउस अरे असेट मैनेजमेंट कंपनी लिस्ट आलमोस्ट 41 कंपनीस असेट मैनेजमेंट कंपनी। सो इतने इष्ट आ कंपनी असेट मैनेजमेंट कंपनी चूज मोदी रिमूव आल सेलेक्टी इष्ट आद असेट मैनेजमेंट कंपनी चूज मी फंड सेलेक्टोद इलांतर टॉप 5 AMC सेलेक्टी इला टॉप 10 असेट मैनेजमेंट कंपनी सेलेक्टी फंडसन चूज मे। सो इले नानून ट्रई मतन टॉप 10 असेट मैनेजमेंट कंपनी चूज मे। सो इला ना हमण नेक्स्ट फंड कैटगरी फंड कैटगरी मेले बंद इन नोड़बू इक्विटी फंड। इक्विटी फंड के रिलेटेड डिफरेंट डिफरेंट फंड मल्टी कैप फंड नोड़बू मल्टी कैप अंतर लार्ज कैप मिड कैप स्मॉल कैप टाइप कंपनीस इन्वेस्टमेंट फंड्स अलग लार्ज कैप मात्र इन्वेस्टमेंट अदू लार्ज कैप मिड कैप मात्र इन्वेस्टमेंट अभी आ टाइप म्यूचुअल फंड्स। सो हीगे डिफरेंट डिफरेंट कैटगरीस मिड कैप नोड़बू स्मॉल कैप फंड नोड़बू इक्विटी लिंक्ड सेविंग्स ओनली टैक्स सेविंग रिमूवल ईएलएसएस मात्र सेलेक्टी मुंबई इला लार्ज कैप मिड कैप चूजी। सो डिविडेंड फंड डिफरेंट डिफरेंट हाइब्रिड फंड्स। सो इला हाइब्रिड फंड्स इक्विटी मत डेट एरू मिक्स फंड्स अदरल डिफरेंट डिफरेंट निम्बे अनुकूल यार सूट आगते नोड़बा बेरे बेरे सेलेक्ट सर्च मे। सो इन नोड़ कड़गे डेट फंड्स ओनली लाइक फिक्स्ड डिपॉजिट यू डेट फंडल इन्वेस्टमेंट इन यू सूट आगो डेट फंड चूज मी अलगब फंडस सेलेक्टोद अदल ला सेक्टरल फंड सेक्टरल ओरियंटल फंड बरतें चिल्ड्रन फंड म्यूचुअल फंडसली नोड़ता अदरली चिल्ड्रन फंडसन नहीं नोड़बू रिटैर्मेंट फंड इन्वेस्टमेंट कम इंसूरेन्स कूड़ा सिक्तवे। सो इतने डिफ्रेंट डिफ्रेंट टाइपस अदर फंड्स फंड आफ फंड्स फंड आफ फंड्स वे फंड आफ फंडसली हे आ फंड डिफ्रेंट डिफ्रेंट म्यूचुअल फंडसली इन्वेस्टमेंट मातरे अंत हेलबाद अलदे इंडेक्स फंड इंडेक्स फंड्स। सो इंडेक्स फंडसलू इन्वेस्टमेंट चूज मे। सो इन जस्ट एग्जांपल अनुकूल आगे अंत। सो इले नानून ट्रई मे नन मल्टी कैप फंड्स फस्ट वन मल्टी कैप फंड्स सेलेक्टी सद्य के। सो इत नोड़ ईएलएसएस तेजी इंद नोड़बूद फंड रैंक रेशो इन सिबिल रेटिंग को अदर प्रकार येटिंगली अंत कामन 5 स्टार 4 स्टार रेटेड्स अद्विदा मुंबई इला ओनली 5 स्टार बे 5 स्टार सेलेक्टो। सो इले 5 स्टार 4 स्टार एर ना सेलेक्टी। नेक्स्ट बंद फंड प्यारामीटर्स। सो इतनी ओपन एंडेड म्यूचुअल फंड्स क्लोज एंडेड म्यूचुअल फंड्स क्लोज एंडेड अगर
ಪರ್ಟಿಕ್ಯುಲರ್ ಪೀರಿಯಡ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ 3 ಇಯರ್ಸ್ 5 ಇಯರ್ಸ್ ಅಂತ ಕ್ಲೋಸ್ ಎಂಡೆಡ್ ಫಂಡ್ಸ್ ಇರ್ತಾವೆ. ಸೊ ಆ ಥರ ಫಿಕ್ಸ್ಡ್ ಮೆಚ್ಯೂರಿಟಿ ಅಂದರೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಇಷ್ಟು ವರ್ಷ ಆದಮೇಲೆ ಮೆಚ್ಯೂರಿಟಿ ಇರುತ್ತೆ, ಆ ಥರ ಫಂಡ್ಸ್ ಸಿಗ್ತವೆ. ಓಪನ್ ಎಂಡೆಡ್ ಫಂಡ್ ಅಂದರೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಎನಿ ಟೈಮ್, ಸೊ ಇವತ್ತು ನೀವು ಮ್ಯೂಚುವಲ್ ಫಂಡ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರ ಅಂದರೆ ನೆಕ್ಸ್ಟ್ ನಾಳೆನೇ ಬೇಕಾದರೆ ವಿತ್ಡ್ರಾ ಮಾಡ್ಬೋದು ನಿಮ್ಗೆ ರಿಕ್ವೈರ್ಮೆಂಟ್ ಇದ್ದಾಗ. ಹಾಗೆ ಅದಕ್ಕಾಗಿ ನೀವು ಓಪನ್ ಎಂಡೆಡ್ ಫಂಡ್ಸ್, ನೀವು ಓಪನ್ ಎಂಡೆಡ್ ಫಂಡ್ಸ್ ಮಾಡ್ತೀರ. ನೆಕ್ಸ್ಟ್ ಆ ಫಂಡ್ಸಲ್ಲಿ ಎಷ್ಟು AUM ಇದೆ ಅಂದರೆ AUM ಇದೆ ಅಂತ ನೀವು ನೋಡ್ಬೋದು. AUM ಇದೆ ಅಂತಂದರೆ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್. ಸೊ ಯೂಶ್ವಲಿ ನಾನು ಪ್ರಿಫರ್ ಮಾಡೋದು, ಯೂಶ್ವಲಿ ನೀವು ಕೂಡ ಇದನ್ನೇ ಫಾಲೋ ಮಾಡಿ, ಮಿನಿಮಮ್ 1,000 crores ಅಸೆಟ್ ಮ್ಯಾನೇಜ್ಮೆಂಟ್ ಇರೋ ಫಂಡ್ಸನ್ನ ಚೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಅದರಲ್ಲಿ ನಿಮಗೆ ಒಳ್ಳೆ ಬೆನಿಫಿಟ್ ಅಂದರೆ ಒಳ್ಳೆ ಜಾಸ್ತಿ ಫಂಡ್ ಇದ್ದಲ್ಲಿ ಚೆನ್ನಾಗಿ ಫಂಡ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಅನುಕೂಲ ಇರುತ್ತೆ ಅಂತ ಅದು ಅಸಂಪ್ಷನ್. ಇನ್ನೂ ಹೆಚ್ಚಿಗೆ ಕೂಡ ಮಾಡ್ಬೋದು. ಸೊ ಮಿನಿಮಮ್ 1,000 ಇದ್ದರೆ ಒಳ್ಳೆಯದು. ಸೊ ಅಪ್ಲೈ ಸೆಕ್ಟರ್ ಇದಾಯಿತು, ಹೋಲ್ಡರ್ ಫಿಲ್ಟರ್ ಇದು ಡೀಟೇಲ್ಸ್ನ ಎಲ್ಲ ನೀವು ನೋಡ್ಬೋದು, ಅದರ ಅಬ್ಸರ್ವೇಷನ್ ಯಾವ್ದಾದ್ರು ಮ್ಯೂಚುವಲ್ ಫಂಡ್ಸ್ ಇದಾಗ ಕೊಟ್ಬಿಟ್ಟು. ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಪ್ಯಾರಾಮೀಟರ್ಸ್, ಇದರಲ್ಲಿ ಫ್ರೆಶ್ ಪರ್ಚೇಸು ಇರ್ಬೋದು, SIP ಇರ್ಬೋದು, STP ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲ್ಯಾನ್ ಇರ್ಬೋದು, ಇದು ಡಿಫ್ರೆಂಟ್ ಡಿಫ್ರೆಂಟ್ ಆಪ್ಷನ್ಸು ಇರ್ತವೆ. ಸೊ ಇದೆಲ್ಲ ಕಾಮನ್ ಒನ್. ಸೊ ಇದನ್ನೆಲ್ಲ ನೋಡಿಬಿಟ್ಟು ನೀವೆಲ್ಲ ನಮಗೆ ಏನೇನು ಮಾಡಿದ್ದೀವಿ ಅಮೌಂಟ್ ಎಲ್ಲ ಹಾಕಿ ಇದನ್ನು ಅಪ್ಲೈ ಫಿಲ್ಟರ್ ಮಾಡೋಣ. ಸೊ ನೀವು ಇಲ್ಲ ಅಪ್ಲೈ ಫಿಲ್ಟರ್ ಆದಮೇಲೆ ನಾವು ಯಾವ ಥರ ನಾವು ಫಂಡ್ ಸೆಲೆಕ್ಷನ್ ಫಂಡ್ ಕ್ಯಾಟಗರಿ ರ್ಯಾಂಕಿಂಗ್ ಸೆಲೆಕ್ಟ್ ಮಾಡಿರ್ತೀವಿ ಅದೇ ಪ್ರಕಾರ ನಿಮಗೆ ಇಲ್ಲಿ ಮ್ಯೂಚುವಲ್ ಫಂಡ್ಸ್ ಬರ್ತವೆ ಫ್ರೆಂಡ್ಸ್. ಸೊ ಇಲ್ಲಿ ನೋಡಿ ಒಂದು UTI ಮ್ಯೂಚುವಲ್ ಫಂಡ್ಸ್ ಬಂತು, ಅಬೌವ್ ಹೇಗೆ ಸೆಲೆಕ್ಟ್ ಮಾಡಿದ್ವಿ, 5-star ರೇಟೆಡ್ ಒಂದು ದೊಡ್ಡ ಫಂಡ್ ಬಂತು. ಸೊ ಇದರಲ್ಲಿ ನೀವು ಮಲ್ಟಿ ಕ್ಯಾಪ್ ಫಂಡ್ಸಲ್ಲಿ ಚೂಸ್ ಮಾಡ್ಬೋದು ನೀವು, ಅಂದರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರಿ ಆಫ್ ಫಂಡ್ಸ್ ಮಲ್ಟಿ ಕ್ಯಾಪ್ ಫಂಡ್ಸ್ ಇದು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾಯಿದೆ, IAUM ಇದೆ ಇಲ್ಲಿ ನೋಡ್ಬೋದು, ಇಯರ್ ಆನ್ ಇಯರ್ ರಿಟರ್ನ್ ಎಷ್ಟಿದೆ, 1 year ರಿಟರ್ನ್ 33% ಇದೆ, year 3 ಡೇಟಾ ಸ್ಟಾರ್ಟ್ ಆಗೋದ್ರಿಂದ 6 months ಫಾರ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ ಮಾರ್ಕೆಟ್ ಪ್ರಕಾರ. ಹೀಗೆ ಈ ಫಂಡ್ಸನ್ನ ನೀವು ಇಲ್ಲಿಂದ ಓಪನ್ ಮಾಡಿಬಿಟ್ಟು ಆ ಫಂಡ್ಸ್ದು ಏನೇನೆಲ್ಲ ಡೀಟೇಲ್ಸ್ ಇದೆ ಎಲ್ಲ ನೀವು ಮನಿ ಕಂಟ್ರೋಲ್ ವೆಬ್ಸೈಟಿಂದನೆ ತಿಳ್ಕೊಬೋದು ಫ್ರೆಂಡ್ಸ್. ಸೊ ಅದ್ರ NAV ಇವತ್ತಿಗೆ 214 ಇದೆ. ಸೊ ಇದು ಮಲ್ಟಿ ಕ್ಯಾಪ್ ಫಂಡ್, ಅದ್ರ ಡೀಟೇಲ್ 98% ಮಲ್ಟಿ ಕ್ಯಾಪ್ ಇರುತ್ತೆ, 45% ಲಾರ್ಜ್ ಕ್ಯಾಪ್, 33% ಮಿಡ್ ಕ್ಯಾಪ್, 7.85% ಸ್ಮಾಲ್ ಕ್ಯಾಪ್ಸಲ್ಲಿ ಇವರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ದಿಸ್ ಸ್ಕೀಮ್ ವರ್ಸಸ್ ನಿಫ್ಟಿ ಕಂಪ್ಯಾರಿಸನ್ ಇಲ್ಲಿ ಇರುತ್ತೆ ನೋಡ್ಬೋದು. ಈ ನಿಫ್ಟಿ ಬೆಂಚ್ ಮಾರ್ಕ್ಗೆ ಇದು 1 year ಲಾಂಗ್ ಟರ್ಮಲ್ಲಿ ಇದು ಬೀಟ್ ಮಾಡಿದೆ, ಇದಕ್ಕಿಂತ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೆ ಅಂತ ನೀವು ಕಂಪ್ಯಾರಿಸನ್ ಮಾಡ್ಕೋಬಹುದು. ಸೊ ಅದರಲ್ಲೇ ಇದು ರಿಟರ್ನ್ ಆಲ್ರೆಡಿ ತೋರಿಸಿದ ಹಾಗೆ SIP ಥ್ರೂ ಮಾಡಿದರೆ ಕೂಡ ಯಾವ ಥರ ಇರ್ತಾ ಇತ್ತು ರಿಟರ್ನ್ ಅಂತ ಕೂಡ ನೀವು ನೋಡ್ಬೋದು. ಅಲ್ಲಿಂದ ಟ್ಯಾಕ್ಸ್ ಟ್ರೀಟ್ಮೆಂಟ್ ಅಂತಿರುತ್ತೆ, ಇದು ಟ್ಯಾಕ್ಸ್ ಏನಿರಲ್ಲ. ಸೊ ಅಲ್ಲದೇ ಇವರು ಈ ಫಂಡನ್ನು ಯಾವ್ಯಾವ ಕಂಪ್ನಿನಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅನ್ನೋದು ಕೂಡ ನೀವು ಡೀಟೇಲ್ಸ್ನ ಇಲ್ಲಿ ನೋಡ್ಬೋದು. ಬಜಾಜ್ ಫೈನಾನ್ಸ್, HDFC ಬ್ಯಾಂಕ್, ಇದು ಡಿಫ್ರೆಂಟ್ ಡಿಫ್ರೆಂಟ್ ಸೆಕ್ಟರಲ್ಲಿ ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಎಷ್ಟು ಪರ್ಸೆಂಟೇಜ್ ಮಾಡಿದ್ದಾರೆ ಅಂತ ಎಲ್ಲ ಡೀಟೇಲ್ಸ್ನ ನೀವು ಮನಿ ಕಂಟ್ರೋಲ್ ವೆಬ್ಸೈಟಲ್ಲಿ ಆ ಫಂಡ್ನಲ್ಲಿ ನೋಡ್ಬೋದು. ಸೊ ಹೀಗೆ ಸೊ ಇದಕ್ಕೆ ಆಲ್ಟರ್ನೇಟಿವ್ ಫಂಡ್ಸ್ ಬಿಟ್ಟು ಕೊಟ್ಟಿದ್ದಾರೆ, ಇಲ್ಲಿ ಅಸೆಟ್ ಸೈಜ್ ಕಡಿಮೆ ಇದೆ. ಸೊ ಅದಕ್ಕಾಗಿ ಹಂಗೆ ಕಂಪ್ಯಾರಿಸನ್ ಇರುತ್ತೆ ನೀವು ಯಾವುದಕ್ಕೆ ಮಾಡಿದ್ರೆ ಕೂಡ. ಸೊ ಈಗೆಲ್ಲ ಡೀಟೇಲ್ಸ್ನ ನೀವು ಒಂದು ಮ್ಯೂಚುವಲ್ ಫಂಡ್ಸ್ನ ಸೆಲೆಕ್ಟ್ ಮಾಡಬೇಕಾದ್ರೆ ನೀವು ಮಾಡ್ಬೋದು ಫ್ರೆಂಡ್. ಸೊ ಹೀಗೆ ನೀವು ನಿಮ್ಗೆ ಇಷ್ಟ ಆಗಿರೋ ಫಂಡ್ಸ್ನ, ನಿಮಗೆ ಸೂಟ್ ಆಗೋ ಫಂಡ್ಸನ್ನ ನೀವು ಯಾವ ಕ್ಯಾಟಗರಿನಲ್ಲಿ ನೋಡ್ಬೇಕಂತ ಇದ್ದೀರಾ, ಯಾವ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಇದ್ದೀರಾ ಅಂತ ಡಿಸೈಡ್ ಮಾಡೋಕ್ಕೆ ಈ ಥರ ನೀವು ಮನಿ ಕಂಟ್ರೋಲ್ ವೆಬ್ಸೈಟಿಂದ ನೋಡ್ಬೋದು. ಸೊ ಈ ಮನಿ ಕಂಟ್ರೋಲ್ ವೆಬ್ಸೈಟ್ ಲಿಂಕು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ನಿಮಗೆ ಉಪಯೋಗ ಆಗೋ ಥರ ವೀಡಿಯೋಸು ನಾನು ಬರೋ ದಿನಗಳಲ್ಲಿ ತರೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಸೊ ಇಲ್ಲಿಗೆ ನಾನು ಇವತ್ತಿನ ವೀಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನನ್ನ ಮುಂದಿನ ವೀಡಿಯೋ ಬರೋವರೆಗೂ ನಿಮಗೆ ನನ್ನ ಕಡೆಯಿಂದ ಧನ್ಯವಾದಗಳು.